ಓಡು ಎಂದರೆ ರನ್, ರನ್. ತಿನ್ನು ಎಂದರೆ ಈಟ್, ಈಟ್. ನಿದ್ರೆ ಮಾಡು ಎಂದರೆ ಸ್ಲೀಪ್, ಸ್ಲೀಪ್. ಕುಡಿಯಿರಿ ಎಂದರೆ ಡ್ರಿಂಕ್, ಡ್ರಿಂಕ್. ಓದು ಎಂದರೆ ರೀಡ್, ರೀಡ್. ಬರೆಯಿರಿ ಎಂದರೆ ರೈಟ್, ರೈಟ್. ಮಾತಾಡು ಎಂದರೆ ಸ್ಪೀಕ್, ಸ್ಪೀಕ್. ಕೇಳು ಎಂದರೆ ಲಿಸನ್, ಲಿಸನ್. ಕೊಡು ಎಂದರೆ ಗಿವ್, ಗಿವ್. ತೆಗೆದುಕೊಳ್ಳಿ ಎಂದರೆ ಟೇಕ್, ಟೇಕ್. ಕಲಿಯಿರಿ ಎಂದರೆ ಲರ್ನ್, ಲರ್ನ್. ಬೋಧಿಸು ಎಂದರೆ ಟೀಚ್, ಟೀಚ್. ಆಡು ಎಂದರೆ ಪ್ಲೇ, ಪ್ಲೇ. ಕೆಲಸ ಎಂದರೆ ವರ್ಕ್, ವರ್ಕ್. ಸಹಾಯ ಎಂದರೆ ಹೆಲ್ಪ್, ಹೆಲ್ಪ್. ಪ್ರೀತಿ ಎಂದರೆ ಲವ್, ಲವ್. ದ್ವೇಷ ಎಂದರೆ ಹೇಟ್, ಹೇಟ್. ಕೋಪ ಎಂದರೆ ಆಂಗ್ರಿ, ಆಂಗ್ರಿ. ಯೋಚಿಸು ಎಂದರೆ ಥಿಂಕ್, ಥಿಂಕ್. ಅರ್ಥ ಮಾಡಿಕೊಳ್ಳಿ ಎಂದರೆ ಅಂಡರ್ಸ್ಟ್ಯಾಂಡ್, ಅಂಡರ್ಸ್ಟ್ಯಾಂಡ್. ಮರೆತು ಹೋಗು ಎಂದರೆ ಫಾರ್ಗೆಟ್, ಫಾರ್ಗೆಟ್. ನೆನಪಿಡು ಎಂದರೆ ರಿಮೆಂಬರ್, ರಿಮೆಂಬರ್. ತೆರೆಯಿರಿ ಎಂದರೆ ಓಪನ್, ಓಪನ್. ಮುಚ್ಚು ಎಂದರೆ ಕ್ಲೋಸ್, ಕ್ಲೋಸ್. ಕಟ್ಟು ಎಂದರೆ ಬಿಲ್ಡ್, ಬಿಲ್ಡ್. ಒಡೆ ಎಂದರೆ ಬ್ರೇಕ್, ಬ್ರೇಕ್. ಕೊಳ್ಳು ಎಂದರೆ ಬೈ, ಬೈ. ಮಾರಾಟ ಎಂದರೆ ಸೆಲ್, ಸೆಲ್. ಹಾಡು ಎಂದರೆ ಸಿಂಗ್, ಸಿಂಗ್. ಚಲಾಯಿಸು ಎಂದರೆ ಡ್ರೈವ್, ಡ್ರೈವ್. ನಡೆಯಿರಿ ಎಂದರೆ ವಾಕ್, ವಾಕ್. ಹಾರಿಸು ಎಂದರೆ ಫ್ಲೈ, ಫ್ಲೈ. ಜಿಗಿ ಎಂದರೆ ಜಂಪ್, ಜಂಪ್. ಅಳು ಎಂದರೆ ಕ್ರೈ, ಕ್ರೈ. ಆಚರಿಸು ಎಂದರೆ ಸೆಲೆಬ್ರೇಟ್, ಸೆಲೆಬ್ರೇಟ್. ನಗು ಎಂದರೆ ಸ್ಮೈಲ್, ಸ್ಮೈಲ್. ಗೆಲ್ಲು ಎಂದರೆ ವಿನ್, ವಿನ್. ಬಣ್ಣ ಹಚ್ಚು ಎಂದರೆ ಪೇಂಟ್, ಪೇಂಟ್. ಕಳೆದು ಹೋಗುವುದು ಎಂದರೆ ಲಾಸ್, ಲಾಸ್. ಪ್ರಾರಂಭಿಸು ಎಂದರೆ ಬಿಗನ್, ಬಿಗ್ಯಾನ್. ಮುಗಿಸು ಎಂದರೆ ಎಂಡ್, ಎಂಡ್. ಅಡುಗೆ ಮಾಡು ಎಂದರೆ ಕುಕ್, ಕುಕ್. ಸ್ವಚ್ಛಗೊಳಿಸು ಎಂದರೆ ಕ್ಲೀನ್, ಕ್ಲೀನ್. ಬೆಳೆಯಿರಿ ಎಂದರೆ ಗ್ರೋ, ಗ್ರೋ. ತೊಳೆ ಎಂದರೆ ವಾಶ್, ವಾಶ್. ಹುಡುಕು ಎಂದರೆ ಸರ್ಚ್, ಸರ್ಚ್. ಕರೆ ಎಂದರೆ ಕಾಲ್, ಕಾಲ್. ಅಪ್ಪುಗೆ ಎಂದರೆ ಹಗ್, ಹಗ್. ಈಜು ಎಂದರೆ ಸ್ವಿಮ್, ಸ್ವಿಮ್. ಎಸೆಯುವುದು ಇದನ್ನು ಇಂಗ್ಲಿಷ್ನಲ್ಲಿ ಏನು ಹೇಳುತ್ತಾರೆ ಎಂದು ಕಮೆಂಟ್ ಮಾಡಿ ತಿಳಿಸಿ.